ರಾಜ್ಯಸಭೆ ನಡೆಯುವಂಥದ್ದು. ಈ ಸಲ ಅದು ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ನಡೆಸಲಿಕ್ಕೆ ತೀರ್ಮಾನ ಮಾಡಿದ ಭಾಗವಾಗಿ ಈಗ ಇದೇ ಜನವರಿ 7 ರಿಂದ 4 ರವರೆಗೆ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಲಿಕ್ಕೆ ಗಂಗಾವತಿ ಟೌನ್ ಎಲ್ಲ ಸಜ್ಜಾಗ್ತಾ ಇದೆ. ನಮ್ಮ ಕಾರ್ಯಕರ್ತರು ಉತ್ಸಾಹದಿಂದ ಈ ಸಮ್ಮೇಳನವನ್ನು ಯಶಸ್ವಿ ಮಾಡೋದಕ್ಕೆ ಶ್ರಮಿಸ್ತಾ ಇದ್ದಾರೆ ಹಗಲು ರಾತ್ರಿ. ನಮ್ಮ ಪಕ್ಷದ ಒಂದು ವಿಶಿಷ್ಟ ಪದ್ಧತಿ ಇದು. ಬೇರೆ ಪಕ್ಷದಲ್ಲಿ ಈ ಥರ ತಪ್ಪದೆ 3 ವರ್ಷಕ್ಕೊಮ್ಮೆ ಸಮ್ಮೇಳನ ನಡೆಸುವ ಪದ್ಧತಿ ಇರೋದಿಲ್ಲ. ನಮಗೆ ತುಂಬ ಹೆಮ್ಮೆ ನಮ್ಮ ಪಕ್ಷದ ಬಗ್ಗೆ. ನಾವು 3 ವರ್ಷಕ್ಕೊಮ್ಮೆ ತಪ್ಪದೆ ಈ ರೀತಿಯ ಸಂಘಟನಾ ಸಮ್ಮೇಳನವನ್ನು ನಾವು ನಡೆಸ್ತೇವೆ. ಆರ್ಗನೈಸೇಷನಲ್ ಕಾನ್ಫರೆನ್ಸ್ ಅಂತಿದ್ದ ಇದು 3 ವರ್ಷಕ್ಕೊಮ್ಮೆ ನಡೆಸುವ ಉದ್ದೇಶ. ಈ ಸಮ್ಮೇಳನದಲ್ಲಿ ನಾವು ನಮ್ಮ ಪಕ್ಷದ ತಕ್ಷಣದ ಧೋರಣೆಯನ್ನು ಒಂದು ನಿರ್ಧಾರ ಮಾಡ್ತೇವೆ. ಅದಕ್ಕೆ ನಾವು ಟ್ಯಾಕ್ಟಿಕಲ್ ಲೈನ್ ಅಂತೀವಿ, ತಂತ್ರಾತ್ಮಕ ಧೋರಣೆ. ಪಕ್ಷದ ತಕ್ಷಣದ ಒಂದು ಧೋರಣೆ ಏನಿರಬೇಕು ಅನ್ನೋದನ್ನು ಚರ್ಚೆ ಮಾಡಿ ತೀರ್ಮಾನ ಮಾಡುವಂಥದ್ದು ನಮ್ಮ ಪಕ್ಷದ ವಿಶಿಷ್ಟವಾದ ಪದ್ಧತಿ. 23ನೇ ಸಮ್ಮೇಳನ ನಮ್ಮ ಸಿಪಿಎಂ ಪಕ್ಷದ 23ನೇ ಸಮ್ಮೇಳನ ಆ ಕೊಪ್ಪಳ ಜಿಲ್ಲೆ ಗಂಗಾವತಿಯಲ್ಲಿ ಈ ಸರಿ ಮಾಡಲಿಕ್ಕೆ ನಾವು ಪಕ್ಷದ ತೀರ್ಮಾನ ಮಾಡಿದ ಭಾಗವಾಗಿ ಕೊಪ್ಪಳ ಜಿಲ್ಲಾ ಸಮಿತಿಯಿಂದ ನಾಳೆ 2, 3, 4 ಅದ್ದೂರಿಯಾಗಿ ಸಮ್ಮೇಳನ ಮಾಡಿಕೊಂಡಿದ್ದೀವಿ. ಅದರ ಭಾಗವಾಗಿ